ಮಂಗಳೂರು ಮಾರುಕಟ್ಟೆಗೆ ಬಂದಿದೆ ಭಾರತದ ರಸ್ತೆಗಳಿಗೆ ಸೂಕ್ತವಾದ ಎಲೆಕ್ಟ್ರಿಕ್ ಸ್ಕೂಟರ್. ಅತ್ಯಾಧುನಿಕ ತಂತ್ರಜ್ಞಾನ ಒಳಗೊಂಡ ಬೌನ್ಸ್ ಇನ್ಫಿನಿಟಿಯ ಮೊದಲ ಶೋರೂಮ್ ಮಂಗಳೂರು ನಗರದಲ್ಲಿ ಶುಭಾರಂಭ. ಈ ಎಲೆಕ್ಟ್ರಿಕ್ ಸ್ಕೂಟರ್ ವಿಶೇಷತೆ ಹಾಗೂ ಶೋರೂಮ್ನ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ. ಭಾರತದ ರಸ್ತೆಗಳಿಗೆ ಸೂಕ್ತವಾದ ಎಲೆಕ್ಟ್ರಿಕ್ ಸ್ಕೂಟರ್ ಮಂಗಳೂರು ಮಾರುಕಟ್ಟೆಯಲ್ಲಿ ಬಿಡುಗಡೆಗೊಂಡಿದೆ. ವಾಹನೋದ್ಯಮ ಕ್ಷೇತ್ರದಲ್ಲಿ ಮಹತ್ವದ ಮೈಲುಗಲ್ಲು ಸ್ಥಾಪಿಸಿದ ಡಿವೈನ್ ಮೋಟರ್ಸ್ ಬೌನ್ಸ್ ಇನ್ಫಿನಿಟಿಯ ಮೊದಲ ಶಾಖೆ ಮಂಗಳೂರಿನಲ್ಲಿ ಶುಭಾರಂಭಗೊಂಡಿದೆ. ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಗ್ರಾಹಕ ಸ್ನೇಹಿಯಾಗಿರುವ ಈ ಎಲೆಕ್ಟ್ರಿಕ್ ಸ್ಕೂಟರ್ ತನ್ನ ಆಕರ್ಷಕ ಶೈಲಿಯಿಂದ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಳ್ತಾ ಇದ್ದು, ನಗರದ ಎಬಿ ಶೆಟ್ಟಿ ಸರ್ಕಲ್ನ ಫ್ಯಾರಡೈಮ್ ಪ್ಲಾಜಾ ಕಟ್ಟಡದಲ್ಲಿ ಕಾರ್ಯಾರಂಭಿಸಿದೆ. ನೂತನ ಶಾಖೆಗೆ ದೈಜ್ವಾಲ್ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ವಾಲ್ಟರ್ ನಂದಳಿಕೆ, ವೀಕೆಂಡ್ ಆನ್ ವೀಲ್ಸ್ ಎಂಬ ಯೂಟ್ಯೂಬ್ ಚಾನೆಲ್ ಖ್ಯಾತಿಯ ಗಿರೀಶ್ ಶೇಟ್, ಆಟೋಮೊಬೈಲ್ ಕ್ಷೇತ್ರದ ಆಸಕ್ತಿ ಹೊಂದಿರುವ ಗಿರೀಶ್ ಪಿಎ, ಡಿವೈನ್ ಮೋಟರ್ಸ್ ಬೌನ್ಸ್ ಇನ್ಫಿನಿಟಿಯ ಮುಖ್ಯಸ್ಥ ವಿನ್ಸೆಂಟ್ ಮೋನಿಸ್ ನೂತನ ಶಾಖೆ ಚಾಲನೆಯನ್ನ ನೀಡಿ ಬೌನ್ಸ್ ಇನ್ಫಿನಿಟಿ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಮಂಗಳೂರು ಮಾರುಕಟ್ಟೆಗೆ ಪರಿಚಯಿಸಿದರು. Up and down, and that is when I had to bounce back in my life, and that's how the Bounce brand came in my life. So I was planning to do a ride from Kanyakumari to Kardungla. Correction, it's not Kashmir, it is up till Kardungla. And I was thinking to do it in the most challenging way. Everybody does in a motorcycle, everybody, sir is here who's done on a 50cc moped also, okay, sir, he is one of the inspiration. And that is when I thought I should be looking at a scooter or a motorcycle which will actually challenge me mentally and physically. And that is when I thought I'll take a electric scooter and do a ride from Kanyakumari to Kardungla. And this is the only scooter in the world which has gone from Kanyakumari to Kardungla, and the first scooter. And till date there's no other battery swappable scooter which has done this ride from Kanyakumari to Kardungla, which is about 4,560 kilometers. And when I first initially shared this idea, people started laughing at me. People don't buy an electric scooter in the city itself. How are you even planning to do such a long ride? There's no battery, go such long. There's no range, anxiety and all of it. That's when I said, this is how we want to look into it and do this project and show people that electric is definitely the future of mobility. And how this will help, and why did I select Bounce was the simple reason I could swap the battery. Unlike any other competitor, you can't swap the battery, you have to park the battery and charge it. In this case, what I did was I carried some additional batteries, and every time the battery got over, I put a new fully charged battery and I continued. I used to travel on an average 12 hours a day, covering about 250 kilometers every single day. And the videos which you can see inside will be the testimony of the ride which I've done. And truly, this is made for Indian roads. There was not even a single puncture in the last 4,500 kilometer which I did. There was not even a single breakdown which happened in this scooter, and it took me safely from point A to point B. And when I reached Kashmir first, Bounce team was shocked that we achieved that, and I said, this is where I don't want to stop, I want to go to Kardungla, which was then the world's highest motorcycle road. And we conquered that also. So this is also written to the world's highest motorable road as well. Youngsters, namma youngsters, if they take up their career as business agi, avare boss agi, ondu vela avaru ondu step tegondre, avarige namdu first support idde irutade. Yakandre avaru avarige boss matra alla, bere avarige job koduva bagge yochane maartare. Mattu idrinda aa agency Mangalore bandide, ee brand Mangalore bandide, showroom open agide. That means illi job create aagta ide. Here is the live example. Onde ondu breakdown illa, onde ondu tire puncture illa. Namge surprise aitu 4,500 kilometers
ಈ ಟೂ ವೀಲರ್ ಅಲ್ಲಿ ಪಂಕ್ಚರ್ ಇಲ್ಲ ಮತ್ತು ಅಷ್ಟೊಂದು ಅಚೀವ್ ಮಾಡಿದ್ದು ಅವರ ಅಚೀವ್ಮೆಂಟ್ ಮಾತ್ರ ಅಲ್ಲ, ಇದು ಎಷ್ಟು ಸ್ಟ್ರಾಂಗ್ ಬ್ರಾಂಡ್ ಅಂತ ನಮಗೆ ಗೊತ್ತಾಗ್ತದೆ. ಈ ಶೋರೂಮ್ ಮುಂದೆ ಇದ್ದದ್ದು ಇನ್ನು ಕೂಡ ಹೆಚ್ಚಾಗಲಿ ಮತ್ತು ಮ್ಯಾಂಗ್ಳೂರ್ನ ರೋಡಲ್ಲಿ ಆದಷ್ಟು ಈ ಬೌನ್ಸ್ ಟೂ ವೀಲರ್ ಓಡುವಂತಾಗಲಿ. ಒಂದು ಕಿವಿ ಮಾತು ಏನೆಂದರೆ, ಇದರಿಂದ ಇವಿ ಎಲೆಕ್ಟ್ರಾನಿಕ್ ಏನು ವೆಹಿಕಲ್, ಇದರಿಂದ ಎನ್ವೈರ್ಮೆಂಟ್ಗೆ ಎಷ್ಟೊಂದು ನಮಗೆ ಅಡ್ವಾಂಟೇಜ್ ಇದೆ, ಎಷ್ಟೊಂದು ಲಾಭ ಇದೆ ಅದು ನಾನು ಹೇಳಬೇಕಂತ ಇಲ್ಲ, ಎಲ್ರಿಗೂ ಗೊತ್ತಿದೆ. ಆದರೆ ಎವ್ರಿ ಟೈಮ್, ಪ್ರತಿಯೊಂದು ಬಾರಿ ನಾವು ಟೂ ವೀಲರ್ನ ಬಗ್ಗೆ ಮಾತಾಡುವಾಗ ಹೆಲ್ಮೆಟ್, ವಿಚ್ ಇಸ್ ವೆರಿ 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 ಇಂಪಾರ್ಟೆಂಟ್. ಓವರ್ ಸ್ಪೀಡ್ ಆಗ್ಬೋದು, ವಿದೌಟ್ ಹೆಲ್ಮೆಟ್ ಆಗಿಬಿಡ್ಬೋದು, ನೆಗ್ಲಿಜೆನ್ಸ್ ಆಗಿರ್ಬೋದು, ಅದು ಜೀವನ ಪರ್ಯಂತ ನಿಮ್ಮ ಮನೆಯವರಿಗೆ ಕಾಯ್ತಾ ಕುಳಿತಿರುವಂತೆ ಮಾಡಬಾರದು. ನಿಮ್ಮ ಮನೆಯಲ್ಲಿ ನಿಮಗೆ ಯಾರಾದರೂ ಕಾಯ್ತಾ ಇದ್ದಾರೆ, ನಮ್ಮವರು ಇದ್ದಾರೆ, ನಮ್ಮನ್ನು ಪ್ರೀತಿ ಮಾಡುವವರು, ನಮ್ಮನ್ನು ಬಿಟ್ಟು ಬದುಕಲಿಕ್ಕೆ ಕಷ್ಟ ಇದ್ದವರು ಇದ್ದಾರೆ ಎಂಬ ಯೋಚನೆ ಮನೆಯಲ್ಲಿ ಮನಸ್ಸಲ್ಲಿ ಇಟ್ಟುಕೊಂಡು ನಾವು ರೋಡಿಗೆ ಬರಬೇಕು. ಇದು ಪ್ರತಿಯೊಬ್ಬ ಟೂ ವೀಲರ್ಗೆ ಒಂದು ಕಿವಿಮಾತು. ಇದೇ ವೇಳೆ ಮೊದಲ ಬಾರಿಗೆ ಎಲೆಕ್ಟ್ರಿಕ್ ಬೌನ್ಸ್ ಇನ್ಫಿನಿಟಿ ಸ್ಕೂಟರ್ನಲ್ಲಿ ಕನ್ಯಾಕುಮಾರಿಯಿಂದ ಕಾಡುಂಗ್ಲಾವರೆಗೆ ಪ್ರಯಾಣಿಸಿದ ಗಿರೀಶ್ ಶೇಟ್ ಅವರಿಗೆ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಗಿರೀಶ್ ಶೇಟ್, ಬೌನ್ಸ್ ಇನ್ಫಿನಿಟಿ ಎಲೆಕ್ಟ್ರಿಕ್ ಸ್ಕೂಟರ್ ಭಾರತದ ರಸ್ತೆಗೆ ಅನುಗುಣವಾಗಿ ತಯಾರಿಸಲಾಗಿದೆ. ಇಂತಹ ವಾಹನದಲ್ಲಿ 4,500 ಕಿಲೋಮೀಟರ್ ಪ್ರಯಾಣಿಸಿ ಅನುಭವ ಪಡೆದ ಹೆಮ್ಮೆ ಇದೆ ಎಂದರು. ನನಗೆ ಗಿರೀಶ್ ಶೇಟ್ ಅವರು 3 ವರ್ಷದ ಕೆಳಗೆ ಬೌನ್ಸಲ್ಲಿ ಹೋಗಿ ಬಂದ ಮೇಲೆ ಐ ವಾಸ್ ವಂಡರಿಂಗ್ ಬೌನ್ಸ್ ಬೌನ್ಸ್ ಆಗಿಬಿಡ್ತಾ ಎಲ್ಲಿ ಹೋಯ್ತು ಗಾಡಿ ಅಂತ. ಅಂದರೆ ಇಟ್ಟು ಸೋ ಲಾಂಗ್ ಟು ಕಮ್ ಟು ಮ್ಯಾಂಗ್ಳೂರ್. ಅವರು ಹೇಳಿದಾಗೆ ಇನ್ನೊಂದು ಚಾನ್ಸ್ ಸಿಕ್ಕಿದರೆ, ಈಗ ಕರೆಂಟ್ಲಿ ಹೈಯೆಸ್ಟ್ ಮೋಟರ್ ರೋಡ್ ಇಸ್ ಸೋಮುಲಿಂಗ್ಲ, ಅದು ಲಡಾಖಿಂದ ಒಂದು 260 ಕಿಲೋಮೀಟರ್ ಇದೆ. ಸೊ ದೇವ್ರ ದಯಾಚೆ ಚಾನ್ಸ್ ಇದ್ದರೆ ಒಟ್ಟಿಗೆ ಹೋಗೋಣ. I have ridden from Kanyakumari to Kadungla three times. Onesala 150cc scooter alli, onesala 74cc Bajaj MAT, onesala 50cc TVS XL. So nani gottu ishtu kashta ide anta. So adarallu petrol avu carry madabodu, petrol hakondu hogabodu, mechanic sigtare idaralli hogudu andre dodda vishayave. But he has done a commendable ride without any breakdowns, without any damaging or anything. I really congratulate you, Mr. Girish, and I wish you all the best. This story is not an electric vehicle because I am a two-stroke maniac. That is the electric, maximum two strokes. But who knows, in the future I may come, I'll definitely come here. Thank you very much. Thank you, Walter sir. You were the first live lesson I took. ಇನ್ನು ಡಿವೈನ್ ಮೋಟರ್ಸ್ ಬೌನ್ಸ್ ಇನ್ಫಿನಿಟಿ ಮುಖ್ಯಸ್ಥ ವಿನ್ಸೆಂಟ್ ಮೋನಿಸ್ ತನ್ನ ನೂತನ ಶಾಖೆಗೆ ಬೆಂಬಲಿಸಿದ ಕುಟುಂಬಸ್ಥರು, ಸ್ನೇಹಿತ ವರ್ಗಕ್ಕೆ ಹೃತ್ಪೂರ್ವಕ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ಫಸ್ಟ್ ಆಫ್ ಆಲ್ ನಾನು ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಿಗೆ ಥ್ಯಾಂಕ್ಸ್ ಹೇಳಬೇಕು. ಎಲ್ಲ ಯಾವುದು ಫೈನಾನ್ಷಿಯಲಿ ಆಗಲಿ ಎಲ್ಲ ಎಲ್ಲ ರೀತಿಯಲ್ಲಿ ಸಹ ಕಂಪ್ಲೀಟ್ ಹೆಲ್ಪ್ ಸಪೋರ್ಟ್ ಇದ್ದಂಥ ನನ್ನ ಫ್ಯಾಮಿಲಿಯಿಂದ. ಸೊ ಈ ಚಾನ್ಸನ್ನ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಿ ಯೂಸ್ ಮಾಡ್ಕೊಳ್ತೇನೆ. ಒನ್ ಮೋರ್ ಥಿಂಗ್, ನನಗೆ ಈ ವೆಹಿಕಲ್ ಶೋರೂಮ್ ಓಪನ್ ಮಾಡುವ ಅಂತ ಪ್ಲ್ಯಾನ್ ಬಂದಾಗ ನಮಗೆ ಗಿರೀಶ್ ಅವರ ವೀಡಿಯೋಸ್ ಬೌನ್ಸಲ್ಲಿ, ಅವರು ಕಾಶ್ಮೀರದ ಕಾರ್ದುಂಗ್ಲಾವ್ದ ಕನ್ಯಾಕುಮಾರಿ ಕಾರ್ದುಂಗ್ಲಾವ್ದ ವೀಡಿಯೋಸ್ ನೋಡಿ. ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ನಿಮಗೆ ಇದರಲ್ಲಿ ಸಿಗ್ತದೆ, ಯೂಟ್ಯೂಬಲ್ಲಿ ಸಿಗ್ತದೆ. ಆಲ್ಮೋಸ್ಟ್ 19 ಡೇಸ್ ಎಲ್ಲ ವೀಡಿಯೋಸ್ ಸಿಗ್ತದೆ, ಪ್ರಿಪ್ರೇಷನ್ ಸೇರಿಸ್ತಾ ಉಂಟು ಅದರಲ್ಲಿ. ನೋಡ್ಬೋದು ವೆಹಿಕಲ್ ಒಮ್ಮೆ ಸಹ ಬ್ರೇಕ್ ಡೌನ್ ಆಗಿಲ್ಲ ಅಂತ ಇಲ್ಲ. ನಿಮಗೆ ಇದು ಮ್ಯಾಂಗ್ಳೂರ್ಗೆ ಇಂಡಿಯನ್ ರೋಡ್ಸ್ಗೆ ನಿಮಗೆ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಒಂದು ಪೋರ್ಟಬಲ್ ಇದು ಬ್ಯಾಟ್ರಿ ಇರೋದ್ರಿಂದ. ಸೊ ಓಕೆ, ನನಗೆ ನಾನು ಸೆಕೆಂಡ್ ಥ್ಯಾಂಕ್ಸ್ ಹೇಳಿಕೆ ಗಿರೀಶ್ ಶೆಟ್ ಅವರಿಗೆ. ಥ್ಯಾಂಕ್ ಯು ಸೋ ಮಚ್ ಸರ್. ಓಕೆ, ನೆಕ್ಸ್ಟ್ ಇಲ್ಲಿ ನಮಗೆ ಗೆಸ್ಟ್ ಆಗಿ ಬಂದಿರುವ ವಾಲ್ಟರ್ ಸರ್ ಹಾಗೂ ಗಿರೀಶ್ ಪಿ ಎಸ್ ಸರ್, ನಾನು ಕರೆದ ಕೂಡಲೇ ಓಕೆ ಅಂತ ಅವರು ಬಿಸಿ ಶೆಡ್ಯೂಲ್ ಸಹ ಬಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಶಾಖೆಯ ಮಾಲಕರ ಪೋಷಕರಾದ ವಲೇರಿಯನ್ ಮೋನಿಸ್, ಸುನಿತಾ ಮೋನಿಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಗ್ರಾಹಕ ಸ್ನೇಹಿ ಬೆಲೆಯೊಂದಿಗೆ ಅತ್ಯುತ್ತಮವಾದ ಬೌನ್ಸ್ ಇನ್ಫಿನಿಟಿ ಎಲೆಕ್ಟ್ರಿಕ್ ಸ್ಕೂಟರ್ ಖರೀದಿಸಲು ಹಿಂದೆ ಭೇಟಿ ನೀಡಿ ಹೊಸ ಅನುಭವವನ್ನು ತಮ್ಮದಾಗಿಸಿಕೊಳ್ಳಬಹುದು.